ಸ್ನೇಹಿತರೆ, ಇವತ್ತು ನಮ್ಮ ಅಪ್ಪು ಸಾರು ಇಲ್ಲ, ನಮ್ಮ ಜೊತೆಲಿಲ್ಲ. ಅಪ್ಪು ಸಾರು ಈ ರೀತಿ ಆದ್ರೂ ಒಂದರಲ್ಲಿ ಅವತ್ತಿನ ದಿವಸನೇ ನಾವು ಪ್ರೆಸ್ ಮೀಟ್ ಇಟ್ಕೊಂಡಿದ್ವಿ. ಅವತ್ತು ಈ ತರ ನಮ್ಮ ಅಣ್ಣ ನಾಗೇಂದ್ರ ಅಣ್ಣ ಪಿ ಆರ್ ಓ ಅವ್ರು ಹೇಳಿದ್ರು ಈ ರೀತಿ ಆಗ್ಬಿಟ್ಟಿದೆ ಅಂತ. ಕ್ಯಾನ್ಸಲ್ ಮಾಡಿ ಸರ್, ಬೇಡ ಇದೆಲ್ಲ ಆಗ್ಲಿ, ಒಂದು ವಾರ 15 ದಿವಸ ಆಗ್ಲಿ, ಅಣ್ಣನೇ ಇಲ್ಲ ಅಂದ್ಮೇಲೆ ನಾವು ಏನಣ್ಣ ಇದು ಬೇಡಣ್ಣ ಅಂತ ಹೇಳಿದೆ. ಅದೇ ರೀತಿ ನಿನ್ನೆ ಸಾಯಂಕಾಲ ಫೋನ್ ಮಾಡಿ ನಾಗೇಂದ್ರ ಅಣ್ಣ ಹೇಳಿದ್ರು ಈ ರೀತಿ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿದ್ರು. ನಮಗೆ ಯಾರಿಗೂ ಮನಸ್ಸಿಲ್ಲ, ಆಕ್ಚುಲಿ ಹೇಳ್ಬೇಕಂದ್ರೆ ಯಾರಿಗೂ ಮನಸ್ಸಿಲ್ಲ ಇದು ಮಾಡಲಿಕ್ಕೆ. ಅಪ್ಪು ಸರ್ ಈ ರೀತಿ ಆದ್ರಲ್ಲ, ನಮ್ಗೆ ಯಾರಿಗೂ ಮನಸ್ಸಿಲ್ಲ. ಅದ್ನಮರ್ಧ ಮನಸ್ಸಿನಿಂದ ನಾವು ಇವತ್ತು ಮಾಡ್ತಾ ಇದ್ವಿ. ಅಪ್ಪು ಸರ್ ಒಂದು ಒಡನಾಟ ನಮ್ಮದು, ಇವತ್ತಲ್ಲ ಸುಮಾರು ವರ್ಷಗಳು 15 ವರ್ಷಗಳು ಸುಮಾರು ಒಂದು 10 ಸಿನಿಮಾಗಳು ಅಪ್ಪು ಸರ್ ಜೊತೆ ನಾನು ಪಾತ್ರ ಮಾಡಿದ್ವಿ. ಸ್ನೇಹಿತರೆ, ಇವತ್ತು ಅವ್ರು ನಮ್ಮ ಜೊತೆಲಿ ಇಲ್ಲ, ಅದನ್ನ ನೋವನ್ನ ತಡ್ಕೊಳ್ಲಿಕ್ಕೆ ಆಗ್ತಾ ಇಲ್ಲ. ಮಾತಾಡಬೇಕು, ವಿಧಿ ಇಲ್ಲ. ನಾನು ಮೊದಲು ಅಪ್ಪು ಸರು ನಾವು ಮಾತಾಡಿದಾಗ ವಂಶಿ ಸಿನಿಮಾದಲ್ಲಿ ಮಾರ್ಕೆಟ್ ಫೈಟ್ ಇತ್ತು ಸ್ನೇಹಿತರೆ. ಅಲ್ಲಿ ಅಪ್ಪು ಸರು ಅಣ್ಣ ನೀವು ಬನ್ನಿ ಅಂದರು ಸರ್ ಸರ್ ಅಂತೇಳಿ ಹೋದೆ. ನಿಮ್ಮ ಹೆಸರು ರೆಡ್ಡಿ ಹೌದಾ? ನಿಮಗೆ ಫ್ಯಾಮಿಲಿ ಇದೆಯಾ? ಹಾಂ ಸರ್ ಫ್ಯಾಮಿಲಿ ಇದೆ. ಹೆಂಡತಿ ಹೆಂಡತಿ ಮಕ್ಕಳು ಅವ್ರೇನು ನಿಮ್ಮ ಕಂಡ ಭಯ ಪಡಲ್ಲ? ಇಲ್ಲ ಸರ್, ಇಬ್ಬರು ಮಕ್ಕಳಿದ್ದಾರೆ, ಅವ್ರೇನು ಭಯ ಪಡಲ್ಲ ಸರ್ ಅಂತ ಹೇಳಿದೆ. ಅದಕ್ಕೆ ಅವರು ನನ್ನ ಕರೆದು ಭುಜ ತಟ್ಟಿ, ಒಳ್ಳೆ ಕಲಾವಿದರು ಆಗ್ತೀರ ನೀವು, ಮಾಡಿ ಇಂಡಸ್ಟ್ರಿ ನೀವು ಬೆಳೀತೀರಾ ಅಂತ ನನಗೆ ಭುಜ ತಟ್ಟಿದ್ರೆ. ಅವತ್ತು ಅದಾದ್ಮೇಲೆ ಒಂದು 2-3 ಸಿನಿಮಾದಲ್ಲಿ ಕರೆದು, ಆಮೇಲೆ ಯಾವಾಗಲೇ ಅವರು ಮಾಡಿ ಹಾಕಿದ್ರು ಸಹ ಕೊನೆ ಒಂದಿದ್ರಲ್ಲಿ ಇಲ್ಲಿ ಟಿನ್ಪ್ಯಾಕ್ಟ್ ಮುತ್ತುಮಾರಮ್ಮ ದೇವಸ್ಥಾನ ಇದೆ, ಅಲ್ಲಿ ಬಂದು ನಮ್ಮನ್ನೆಲ್ಲ ಮಾತಾಡ್ಸ್ಕೊಂಡೆ ಅವರು. ಕೊನೆ ಹೋಗ್ತಾ ಇದ್ರು ಅವರು, ಈ ವರ್ಷ ಮಾಡಿ ಹಾಕಿದ್ರೆ ನಾವು ಯಾರು ಬರ್ತಾರೆ, ನಮ್ಮನ್ನ ಯಾರು ಮಾತಾಡ್ಸಿ ಹೋಗ್ತಾರೆ ಅನ್ನೋದು ತುಂಬ ನೋವಾಗುತ್ತೆ ಸ್ನೇಹಿತರೆ. ಅವ್ರ ಜೊತೆ 1-10 ಸಿನಿಮಾ ಮಾಡಿದ್ವಿ, ಆ ಥರ ಒಬ್ಬ ವ್ಯಕ್ತಿ ನಮ್ಗೆ ಸಿಗಲ್ಲ. ನಮಗೆ ಉಗ್ರಂ ಸಿನಿಮಾ ರಿಲೀಸ್ ಆಯಿತು. ಉಗ್ರಂ ಸಿನಿಮಾ ರಿಲೀಸ್ ಆದಲ್ಲಿ ನಮ್ಮ ಸ್ನೇಹಿತರು ಒಬ್ಬರು ಸಿಕ್ಕಿ, ಓಮ್ ಮಹೇಶ್ ಅಂತಿದ್ದಾರೆ ನಮ್ಮ ಸ್ನೇಹಿತರು ಸಿಕ್ಕಿ. ಎಲ್ಲಿ ಅವರು? ಬಾಣ್ಲಿ ಅಮೀಸೆ. ಎಲ್ಲಿ ಅವ್ರ ಹೆಸರು? ರೆಡ್ಡಿ. ಅವ್ರು ಎಲ್ಲಿ? ಇಲ್ಲ ಸರ್, ಅವರು ಉಗ್ರಮಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹೇಳ್ಬಿಡಿ. ನೆಕ್ಸ್ಟ್ ಸಿಕ್ಕದಲ್ಲಿ ಅವ್ರನ್ನ ನಾನು ವಿಶ್ ಮಾಡ್ತೀನಿ ಡೈರೆಕ್ಟಾಗಿ ಅಂತ ಹೇಳಿ ಕಳಿಸಿದ್ರು. ನೆಕ್ಸ್ಟ್ ನಾನು ಸಿಕ್ಕಿದ್ದೆ. ಒಂದು ಹುಟ್ಟುಹಬ್ಬ ಸ್ನೇಹಿತರೆ ಹೇಳ್ತೀನಿ. ಆ ಹುಟ್ಟುಹಬ್ಬ ದಿವಸನೇ ಚಕ್ರವ್ಯೂಹ ಸಿನಿಮಾ ಬಂದ್ಬಿಟ್ಟು ಮೀಡಿಯಾ ಪ್ರೆಸ್ ಮೀಟ್ ಇತ್ತು. ನಾನು ಫಸ್ಟ್ ಮೀಟ್ಗೆ ಅವತ್ತು ಹುಟ್ಟುಹಬ್ಬ ಅಂದ್ಬಿಟ್ಟು ಮನೆ ಹತ್ರ ಹೋದೆ, ನಾನು ಬಕ್ಕೆ ಈಕೆ ತಗೊಂಡು ಹೋದೆ, ನಾನು ಓದಾರ ಹತ್ರ ನಾನು ಹೋದೆ. ಅವರು ಓದಲ್ಲಿ ಮನೆ ಹತ್ರ ಇದ್ದಿಲ್ಲ, ಅಲ್ಲಿಂದ ಪ್ರೆಸ್ ಮೀಟ್ಗೆ ಇಲ್ಲಿ ಗಾಂಧಿನಗರದ ಹತ್ರ ಯಾವುದೋ ಒಂದು ಅಲ್ಲಿ ಬಂದ್ಬಿಟ್ಟಿದ್ರು. ಸರಿ, ನಾನು ಅಲ್ಲಿಂದ ಮತ್ತೆ ಗಾಡಿನಲ್ಲಿ ಇಲ್ಲಿ ಬಂದೆ. ನಾನು ಇಲ್ಲಿ ಬರೋದನ್ನು ಭುವನ್ ಸರ್ಸ್ ಯಾರನ್ನು ಬಿಡ್ತಾ ಇಲ್ಲ, ಅವರು ಬರ್ತ್ಡೇ ಅವತ್ತು ಚಕ್ರವ್ಯೂಹ ಪ್ರೆಸ್ ಮೀಟು, ಲಕ್ಷಾಂತರ ಜನ ಇದ್ದಾರೆ. ಬಟ್ ಅಲ್ಲಿ ಭುವನ್ ಸರ್ಸ್ ಎಲ್ಲ ಇದ್ದಾರೆ, ಅವರೆಲ್ಲ ನಮ್ಮ ಸ್ನೇಹಿತರಲ್ಲಲ್ವಾ, ನಮ್ಮ ಕಲಾವಿದರೆ ಭುವನ್ ಸರ್ಸ್ ಎಲ್ಲ ಇದ್ದಾರೆ. ಅವರು ಅಣ್ಣ ರೆಡ್ಡಿ ಅಣ್ಣ ಹೋಗಿ ಅಂದರು, ನಾನು ಹೋದೆ ಬೊಕ್ಕೆ ಕೊಟ್ಟು. ಅಣ್ಣ ನಮಸ್ಕಾರ ಅಣ್ಣ, ಮನೆ ಹತ್ರ ಹೋಗಿದ್ದೆ ಅಣ್ಣ, ಮನೆ ಹತ್ರ ನೀವು ಇದ್ದಿಲ್ಲ, ಬಂದ್ಬಿಟ್ಟಿದ್ರಿ, ಆಗ್ತಾನೆ ಬಂದಿದ್ರಿ, ನಾನು ಅಲ್ಲಿಂದ ಇಲ್ಲಿ ಬಂದೆ ಅಣ್ಣ. ಅಯ್ಯೋ ಪಾಪ, ನಿಮ್ಗೆ ತುಂಬ ತೊಂದರೆ ಕೊಟ್ಟಿನಿ ಅಣ್ಣ, ನಾನು ತುಂಬ ತೊಂದರೆ ಕೊಟ್ಟೆ ಅನಿಸುತ್ತೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನಗೆ ಪ್ರೆಸ್ ಮೀಟ್ ಟೈಮ್ ಆಯ್ತಲ್ಲ, ಅದಕ್ಕೆ ಇಲ್ಲಿಂದ ಬಂದ್ಬಿಟ್ಟೆ ಅಣ್ಣ, ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು, ಪಾಪ ನಿಮ್ಗೆ ತುಂಬ ತೊಂದರೆ ಕೊಟ್ಬಿಟ್ಟೆ ಅಂದರು. ಅಣ್ಣ ನಿಮ್ಗೆ ಸಿಕ್ಕಿದ್ದೆ ನನ್ನ ಪುಣ್ಯ, ನಾನು ಯಾಕೆ ಬೇಜಾರು ಮಾಡ್ಕೊಂಡೆ ಅಂತ ಹೇಳಿ ಅಲ್ಲಿಂದ ನಾನು ಬಂದ್ಬಿಟ್ಟೆ. ಸ್ನೇಹಿತರೆ, ಇಂಥ ಒಂದು ರಾಮ್ ಪಿಕ್ಚರ್ ಮಾಡ್ತಾ ಇದ್ದೆ, ರಂಗಾಯಣ ಪ್ರಭು ಸರ್ನ ಕರೆದು ನೋಡಿ ಹೇಗಿದ್ದಾರೆ ನೋಡಿ ಇವರು. ನೋಡಿ ಈ ಮಾರ್ಕೆಟಲ್ಲಿ ಈ ದಂಧೆ ವಸೂಲು ಮಾಡ್ತಾರಲ್ವ, ಇದು ರೋಲ್ ಕಾಲ್ ವಸೂಲು ಮಾಡ್ತಾರೆ, ಆ ಥರ ಇದ್ದಾರೆ. ಇವ್ರನ್ನ ಕಂಡ ನನಗೆ ಭಯ ಆಗುತ್ತೆ. ಇನ್ನು ಅವ್ರ ಹೆಂಡತಿ ಮಕ್ಕಳು ಫ್ಯಾಮಿಲಿ ಇದ್ದಾರೆ ಅಂತ ಅವ್ರನ್ನ ಕಂಡು ಎಷ್ಟು ಭಯ ಪಡ್ತಾರೋ ಹೆಂಡತಿ ಮಕ್ಕಳು. ಆತ ಈ ರೀತಿ ಅಂದರು, ನೀವು ನೋಡಿ ಬೆಳೀರಿ, ಚೆನ್ನಾಗಿದ್ದೀರ ಒಂದು ಅಂತೇಳಿ ಅವ್ರು ನಮ್ಮ ಭುಜ ತಟ್ಟಿದ್ರು. ಅವತ್ತಿನ ನಮಗೆ ಒಂದು ನನ್ನ ಒಂದು ಇದರಲ್ಲಿ ಒಂದು ಒಂದು ಹುಮ್ಮಸ್ಸು ಬಂದಿದ್ದು, ಏನೋ ಒಂದು ಅಚೀವ್ ಮಾಡಬೇಕು ಅಂತೇಳಿ ನನಗೆ ಆಸೆ ಬಂದಿದ್ದು ಅವತ್ತಿಂದ.
ಅದಾದ್ಮೇಲೆ ಉಗ್ರಂ ಚರ್ಮಾ ಲೂಸಿಯಾ ಲೂಸಿಯಾ ಪವನ್ ಸರ್ ಒಂದು ಒಳ್ಳೆ ಒಂದು ಪಾತ್ರ ಕೊಟ್ಟರು. ಅದರಿಂದ ಒಂದು ಸ್ವಲ್ಪ ಒಂದು ಅಷ್ಟಾದ ಪವನ್ ಸರ್ ಕೊಟ್ಟಾದ್ರು, ಪವನ್ ಕುಮಾರ್ ಸರ್ ಕೊಟ್ಟಾದ್ಮೇಲೆ ಅದಾದ್ಮೇಲೆ ನಮ್ಮ ಉಗ್ರಂ ನಿರ್ದೇಶಕರು ಅವರು ನಮ್ಮ ಮಹಾನ್ ಗುರುಗಳು. ನಮಗೆ ಅಲ್ಲಿ ಇಲ್ಲಿನ ಸಣ್ಣ ಪುಟ್ಟ ಪಾತ್ರ ಮಾಡ್ಕೊಂಡ್ಬರ್ತಾ ಇದ್ದ ಪ್ರಶಾಂತ್ ನೀಲ್ ಸರ್ ಒಂದು ಉಗ್ರಂ ಅಲ್ಲಿ ಗೋವಿಂದ ಅನ್ನೋ ಪಾತ್ರ ಕೊಟ್ಟರು. ಆ ಇದರಲ್ಲಿ ರೂಸಿಯಾದಲ್ಲಿ ರೆಡ್ಡಿ ಅನ್ನೋ ಪಾತ್ರನೇ ಕೊಟ್ಟರು ಅವರು. ಈ ಎರಡು ಸಿನಿಮಾಯಿಂದ ನನಗೆ ಇವತ್ತು ನಾನು ಇವತ್ತು ಕೂತು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ ಅಂದರೆ ಅದು ಲೂಸಿಯಾ ಉಗ್ರಂ. ನೀವುಲ್ಲ ಇವತ್ತು ನಾನು ಉಗ್ರಂ ರೆಡ್ಡಿ ಅಂತೇಳಿ ನಾನು ಐಡೆಂಟಿಫೈ ಆಗಬೇಕನ್ನೋ ಕಾರಣ ನಮಗೆ ಅವರಿಬ್ಬರು ಗುರುಗಳು ನನಗೆ. ನಮ್ಮ ಕನ್ನಡ ಫೇಸ್ಬುಕ್ ಪೇಜ್ ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಫಾರ್ ಮೋರ್ ಅಪ್ಡೇಟ್ಸ್ ಕ್ಲಿಕ್ ಆನ್ ದ ಬೆಲ್ ಐಕನ್. ನಮ್ಮ ಕನ್ನಡ ಡಿಜಿಟಲ್ ಮೀಡಿಯಾ.